ನಮಸ್ಕಾರ ವೀಕ್ಷಕರೇ, ಮಗು ವಾರ್ತೆಗಳಿಗೆ ಸ್ವಾಗತ. ನನ್ನ ಶಿವರಾಜ್. ಇದೀಗ ವಾರ್ತೆಗಳ ವಿವರ. ಕೃಷಿ ಕ್ಷೇತ್ರಕ್ಕೆ ಸೀಮಿತವಾಗಿದ್ದ ಬೋರ್ವೆಲ್ ಈಗ ಎಲ್ಲ ಕ್ಷೇತ್ರಗಳಲ್ಲೂ ವ್ಯಾಪಿಸಿದೆ. ಹೀಗೆಂದು ಸಿದ್ಧಗಂಗಾ ಮಠದ ಸಿದ್ಧಲಿಂಗ ಮಹಾಸ್ವಾಮಿಗಳು ನುಡಿದಿದ್ದಾರೆ. ಈ ಕುರಿತಾದ ಒಂದು ವರದಿ ಇದೆ, ನೋಡ್ಕೊಂಬನಿ. ತುಮಕೂರಿನ ಕನ್ನಡ ಭವನದಲ್ಲಿ ಜಿಲ್ಲಾ ಬೋರ್ವೆಲ್ ಏಜೆಂಟ್ಸ್ ಅಸೋಸಿಯೇಷನ್ ಉದ್ಘಾಟಿಸಿ ಸ್ವಾಮಿಗಳು ಮಾತನಾಡಿದರು. ಬೋರ್ವೆಲ್ ಸಂಸ್ಕೃತಿ ಈಗ ದಿನೇ ದಿನೇ ಜಾಸ್ತಿಯಾಗುತ್ತಿದ್ದು ಮನೆ ಮನೆಗಳಲ್ಲೂ ಬೋರ್ ಕೊರೆಸಿ ನೀರು ಬಳಕೆ ಮಾಡುತ್ತಿರುವುದು ಮಾಮೂಲಿಯಾಗಿದೆ. ಈಗ ಬೋರ್ವೆಲ್ ಅನಿವಾರ್ಯವಾಗಿದೆ ಎಂದು ಶ್ರೀಗಳು ತಿಳಿಸಿದರು. ಬೋರ್ವೆಲ್ ಕೊರೆಯುವವರು ತಮಿಳುನಾಡಿನವರೆಂಬ ಭಾವನೆ ಇತ್ತು. ಈಗ ಎಲ್ಲರೂ ಬೋರ್ ಕೊರೆಯುವ ಮೂಲಕ ಇದೊಂದು ಉದ್ಯಮವಾಗಿ ಮಾಡಿಕೊಂಡಿದ್ದಾರೆ. और प्रारंभमु अलग बोर्वेल कार्य मत उद्यम आगे बेदू इवतु एला क्षेत्र वस्तरकड़े इवतेन एला कड़े नहीं कुड़ता है बोर्वेल मात्र बोर्वेल नमर हिंदी भाव योजने हाँ बरता नदी नहीं बड़स्ता केरेकटे चेना बड़स्ता आमले कल्याण तोड़ता आमले ओपन बिगड़ तेजता आमले अनिवार्यवागी होता वस आधुनिक आविष्कार बंदा बोर्वेल संस्कृति बंतिवत बोर्वेल हिंदे हादसे नहीं कूड़ा इवत बोर्वेल वो नियम के वापसी अंतर्जल पूर्त बसबारू अंतर्जल इनूं उद्देश्य कानून इश् अंतरदलो इश् दूरदलो इवेल योजना इवतु बोर्वेल अनिवार्यवा प्रतियोरू केवल रईतरष्टे अल मन मने तेसको नहीं कुड़ी उपयोग बोर्वेल तेजकोल बोर्वेल यारप्रे तमिलनाडवे जास्ती संख्यली प्रारंभदी बोर्वेल तमिलनाडवे बेरे यारे आमले टारकारप्रे यारू बर्तन यार बदलवे आगेवतु नमवर नहीं सीरी बोर्वेल तेसवंतु निजू कूड़ा स्वाधार संगति इम दुड़मे या उद्योग इंत भावस्कुलू कूड़ा इवतु कार्य निर्वहिस्तर ರೈತರು ಜಮೀನಿನಲ್ಲಿ ಬೋರ್ ಕೊರೆಸಲು ಬಹಳ ಕಷ್ಟ ಅನುಭವಿಸುತ್ತಿದ್ದು ಅಂತಹ ರೈತರಿಗೆ ಅತಿ ರಿಯಾಯಿತಿ ದರದಲ್ಲಿ ಬೋರ್ ಕೊರೆಸುತ್ತಿರುವುದಾಗಿ ಸಂಘದವರು ಹೇಳಿದ್ದು ತಮಗೆ ಅತೀವ ಸಂತಸವಾಗಿದೆ ಎಂದರು. ರೈತರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಅಷ್ಟೇ ಅಲ್ಲ ಅವರಿಗೆ ದುಡ್ಡಿಲ್ಲದೆ ಹೋದರೂ ವರ್ಷಗಟ್ಟಲೆ ದುಡ್ಡು ತಗೆದುಕೊಳ್ಳದಾಗೆ ಬೋರ್ವೆಲ್ ಕೊರೆಸಿಕೊಳ್ಳುತ್ತೀವಿ. ಆ ದುಡ್ಡಿಗೆ ಯಾವುದೇ ಬಡ್ಡಿನೂ ತೆಗೆದುಕೊಳ್ಳೋದಿಲ್ಲ. ಆ ರೀತಿಯಲ್ಲಿ ರೈತರಿಗೆ ನಾವು ಹೆಚ್ಚಿನದಾಗಿ ಸಹಕರಿಸುವಂತ ಕೆಲಸವನ್ನ ನಾವು ಯಾವತ್ತೂ ಮಾಡ್ಕೊಂಡು ಬರ್ತಾ ಇದೀವಿ ಅಂತ ಹೇಳಿದ್ರಲ್ಲ ನಿಜವಾದ ಮೆಚ್ಚಿಕೊಳ್ಳಬೇಕಾಗಿರುವಂಥ ಸಂಗತಿ ಅದು ನಮಗೆ ಸಂತಾರವಾಗಿರುವಂಥ ಸಂಗತಿ. ಏಕೆಂದರೆ ಎಲ್ಲ ಸಂದರ್ಭದಲ್ಲೂ ಕಷ್ಟಪಡುವನು ತೊಂದರೆ ಸಿಲ್ಕೊಂಡು ಯಾರಾದರೂ ಇದ್ದರೆ ಅಂದರೆ ರೈತ ಮಾತ್ರ ಇರುವಂತಹ ಒಂದೊಂದು ಸಾರಿ ಬೆಳೆ ಬರ್ತದೆ ಬೆಲೆ ಇಲ್ಲ, ಒಳ್ಳೆ ಬೆಲೆ ಇರ್ತದೆ ಬೆಲೆನೇ ಇಲ್ಲ. ಹೇಳ್ತಾ ಇದ್ರು ಬರೋ ನೋಡ್ರು ಮೆನೆಲ್ಲ ಬೆಳೆದೆ ನಾನೇನೆಲ್ಲ ಕಿತ್ತಾಕ್ಬಿಟ್ಟೆ ಈಗ 30,000 ಆಗ್ಬಿಟ್ಟ ಕೆಜಿ ಅಂತ ಹೇಳಿದ್ರು. ದಾಳಿಂಬೆ ಬೆಳೆದೆ ಒಟ್ಟಾಗಿ ಏನೂ ಇಲ್ಲ, ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಬೋರ್ವೆಲ್ ಏಜೆಂಟ್ಸ್ ಅಸೋಸಿಯೇಷನ್ ಗೌರವಾಧ್ಯಕ್ಷ ರಾಜಣ್ಣ, ಎಸ್ ಜಗದೀಶ್, ಕರ್ನಾಟಕ ಬೋರ್ವೆಲ್ ಲಾರಿ ಮಾಲೀಕರ ಸಂಘದ ಉಪಾಧ್ಯಕ್ಷ ಅನಿಲ್ ಕುಮಾರ್, ಸಂಘದ ಜಿಲ್ಲಾಧ್ಯಕ್ಷ ರಾಮಚಂದ್ರ ಮೂರ್ತಿ, ಮಾಜಿ ನಗರಸಭಾ ಸದಸ್ಯರಾದ ಡಿಆರ್ ಬಸವರಾಜ್, ಮುನಿಯಪ್ಪ, ನರಸಿಂಹರಾಜು ಸೇರಿದಂತೆ ಪ್ರಮುಖರು ಪಾಲ್ಗೊಂಡಿದ್ದರು. ಕ್ಯಾಮರಾಮನ್ ಹರೀಶ್ ಜೊತೆ ಎನ್ಎಸ್ ಮಾರುತಿ ಪ್ರಸಾದ್, ಅಮೋಕ್ ಟಿವಿ, ತುಮಕೂರು. ದಿವಂಗತ ನಟ ಪುನೀತ್ ರಾಜ್ಕುಮಾರ್ ಅವರ 11ನೇ ದಿನದ ಪುಣ್ಯಸ್ಮರಣೆಯನ್ನು ಇಂದು ರಾಜ್ ಕುಟುಂಬ ನೆರವೇರಿಸಿದರು. ಡಾಕ್ಟರ್ ರಾಜ್ಕುಮಾರ್ ಅವರ ಕೊನೆಯ ಕುಡಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಹೃದಯಾಘಾತದಿಂದ ಅಕಾಲಿಕ ಮರಣ ಹೊಂದಿ ಇಂದಿಗೆ 11 ದಿನ ಕಳೆದಿದೆ. 11ನೇ ದಿನದ ಪುಣ್ಯಸ್ಮರಣೆಯನ್ನ ಡಾಕ್ಟರ್ ರಾಜ್ ಕುಟುಂಬ ಶಾಸ್ತ್ರೋತ್ರವಾಗಿ ನೆರವೇರಿಸಿದೆ. ಇದೇ ಸಂದರ್ಭದಲ್ಲಿ ಅಪ್ಪು ಸಮಾಧಿಗೆ ವಿಶೇಷ ಅಲಂಕಾರ ಮಾಡಿ ಅಪ್ಪುಗೆ ಪ್ರಿಯವಾದ
ನಂದಿನಿ ಬ್ರ್ಯಾಂಡ್ ಸಿಹಿ ತಿನಿಸುಗಳನ್ನು ಎಡೆಗೆ ಇಡಲಾಗಿದೆ. ಗಜೇಂದ್ರ, ಅಮುಕ್ ಟಿವಿ. ಕರ್ನಾಟಕದ ಯುವರತ್ನ ಹಾಗೂ ಡಾಕ್ಟರ್ ರಾಜ್ಕುಮಾರ್ ಅವರ ಕಿರಿಯ ಪುತ್ರ ದಿವಂಗತ ಪುನೀತ್ ರಾಜ್ಕುಮಾರ್ ಅವರಿಗೆ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ತುಮಕೂರಿನ ಗೊಬ್ಬಿವಿರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಗುಬ್ಬಿಗೇಟ್ ವೃತ್ತದಲ್ಲಿ ಡಾಕ್ಟರ್ ರಫೀಕ್ ಅಹಮದ್ ಸ್ನೇಹಕೂಟ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಗುಬ್ಬಿ ಕ್ಷೇತ್ರದ ಶಾಸಕ ಎಸ್ಆರ್ ಶ್ರೀನಿವಾಸ್, ಮಾಜಿ ಶಾಸಕ ಡಾಕ್ಟರ್ ರಫೀಕ್ ಅಹಮದ್ ಸೇರಿದಂತೆ ಪ್ರಮುಖರು ಪುನೀತ್ ರಾಜ್ಕುಮಾರ್ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿದರು. ಇದೇ ವೇಳೆ ಅಭಿಮಾನಿಗಳಿಗೆ ಹಾಗೂ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ರಫೀಕ್ ಅಹಮದ್ ಮತ್ತು ಶ್ರೀನಿವಾಸ್ ರವರು ಅಭಿಮಾನಿಗಳಿಗೆ ಅನ್ನ ದಾಸೋಹವನ್ನು ವಿತರಿಸಿದರು. ಇನ್ನು ಈ ಸಂದರ್ಭದಲ್ಲಿ ಪಾಲಿಕೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಸೈಯದ್ ನಯಾಜ್, ವಿರೋಧ ಪಕ್ಷದ ನಾಯಕ ಜಯಕುಮಾರ್, ಮಾಜಿ ಪಾಲಿಕೆ ಸದಸ್ಯ ಮೆಹಬೂಬ್ ಪಾಷಾ ಸೇರಿದಂತೆ ಹಲವಾರು ಮಂದಿ ಪಾಲ್ಗೊಂಡಿದ್ದರು. ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಕನ್ನಡ ನಾಡು ಕಂಡ ಅತ್ಯುತ್ತಮ ನಟನಾಗಿದ್ದ ಪುನೀತ್ ರಾಜ್ಕುಮಾರ್ ಅವರು ನಮ್ಮನ್ನು ಅಗಲಿ ಇವತ್ತಿಗೆ 11 ದಿನಗಳಾಗಿದ್ದಾರೆ. ನಾಡಿನಾದ್ಯಂತ ಇವತ್ತು ಅವರ ಅಭಿಮಾನಿಗಳು ಅವರ ಸ್ಮರಣೆಯಲ್ಲಿ ಅನೇಕ ಜನಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಅವರ ಕುಟುಂಬಸ್ಥರು ಕೂಡ ಇವತ್ತು ಬೆಳಗ್ಗೆ ಬೆಳಗ್ಗೆ ಬೆಂಗಳೂರಿನಲ್ಲಿ ಅವರ ಸಮಾಧಿ ಹತ್ರ ಕೂಡ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಪುನೀತ್ರವರು ಬಾಲ್ಯದಿಂದ ಸುಮಾರು 6 ತಿಂಗಳ ಬಾಲಕನಿಂದ 46ನೇ ವರ್ಷದ ತನಕ ನಟನಾಗಿ ಅನೇಕ ಚಿತ್ರಗಳಲ್ಲಿ ನಟಿಸಿ ಒಂದು ಅಪಾರ ಕೊಡುಗೆಯನ್ನು ಕನ್ನಡ ಚಿತ್ರರಂಗಕ್ಕೆ ಕೊಟ್ಟಿದ್ದರು. ಇಂತಹ ಒಬ್ಬ ಶ್ರೇಷ್ಠ ನಟ ಕಡಿಮೆ ವಯಸ್ಸಿನಲ್ಲಿ ನಮ್ಮನ್ನು ಆಗಲಿರೋದು ನಮಗೆಲ್ಲರಿಗೂ ಬಹಳ ದುಃಖ ಹಾಗೂ ನೋವುಂಟಾಗಿದೆ. ಇಂತಹ ನಟರು ಅದರಲ್ಲೂ ವಿಶೇಷವಾಗಿ ಪುನೀತ್ ರಾಜ್ಕುಮಾರ್ ಅವರು ಮತ್ತೆ ಹುಟ್ಟು ಬರಲಿ, ನಮ್ಮ ನಾಡಿಗೆ ಹಾಗೂ ನಮ್ಮ ಚಿತ್ರರಂಗಕ್ಕೆ ಅವರ ಸೇವೆ ಬಹಳ ಅತ್ಯವಶ್ಯವಾಗಿದೆ ಅಂತ ಹೇಳ್ಬಿಟ್ಟು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇವತ್ತು ತುಮಕೂರಿನಲ್ಲೂ ಕೂಡ ನಾವು ಅನೇಕ ವೃತ್ತಗಳಲ್ಲಿ ಅವರ ಅಭಿಮಾನಿಗಳು ಪುಣ್ಯಸ್ಮರಣೆ ದಿನ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ನಾವು ಕೂಡ ತುಮಕೂರಿನ ಗುಬ್ಬಿಗೇಟ್ ವೃತ್ತದಲ್ಲಿ, ಭದ್ರಮ ವೃತ್ತದಲ್ಲಿ ಹಾಗೂ ಕ್ಯಾಸನ ವೃತ್ತದಲ್ಲಿ ಅವರ ನೆನಪಿಗೋಸ್ಕರ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಇವರ ಪುನೀತ್ ರಾಜ್ಕುಮಾರ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಸ್ಥರಿಗೆ ಅವರು ಹಾಗೂ ಅವರ ಅಪಾರ ಅಭಿಮಾನಿಗಳಿಗೆ ಅವರು ಅಗಲಿದ ನೋವನ್ನು ಭರಿಸುವ ಶಕ್ತಿ ದೇವರು ಕೊಡಲಿ ಅಂತ ಹೇಳ್ಬಿಟ್ಟು ನಾನು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೀನಿ. ಕ್ಯಾಮರಾಮ್ಯಾನ್ ಹರೀಶ್ ಜೊತೆ ಎನ್ಎಸ್ ಮಾರುತಿ ಪ್ರಸಾದ್, ಅಮುಕ್ ಟಿವಿ, ತುಮಕೂರು. ಇದೇ ತಿಂಗಳ 21ರಂದು ನಡೆಯುವ ಜಿಲ್ಲಾ ಕನ್ನಡ ಸಾಹಿತ್ಯ ಚುನಾವಣಾ ಪರಿಷತ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿದ್ದು ಮತದಾರರು ಉತ್ತಮ ಒಲವು ತೋರುತ್ತಿದ್ದಾರೆ ಹೇಗೆಂದು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ನಿವೃತ್ತ ಉಪನಿರ್ದೇಶಕ ಹಾಗೂ ಅಭ್ಯರ್ಥಿ ಸಿದ್ದಲಿಂಗಪ್ಪ ಹೇಳಿಕೆ ನೀಡಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಸಿದ್ದಲಿಂಗಪ್ಪರವರು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಘಟಕವನ್ನು ರಾಜ್ಯದಲ್ಲೇ ಮಾದರಿಯನ್ನಾಗಿ ಮಾಡುವ ಅಭಿಲಾಷೆಯನ್ನು ವ್ಯಕ್ತಪಡಿಸಿದರು. ಕಲೆ, ಸಾಹಿತ್ಯ, ಸಂಗೀತ, ನಾಟಕ, ಜಾನಪದಗಳಿಗೆ ಸಮಾನ ಅವಕಾಶ ಕಲ್ಪಿಸಲು ಹಾಗೂ ನಾಡು ನುಡಿ ನೆಲ ಜಲ ಸಂರಕ್ಷಣೆಗಾಗಿ ಈ ಚುನಾವಣೆಯಲ್ಲಿ ಸ್ಪರ್ಧಿಸಿರುವುದಾಗಿ ಹೇಳಿದರು. ಪ್ರೊಫೆಸರ್ ಕೆಜಿ ನಾಗರಾಜಪ್ಪರ ಅಧ್ಯಕ್ಷತೆಯಲ್ಲಿ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನ ಸಂಘಟನೆ ಮಾಡಿದ್ದೇನೆ. ಅದರ ಜೊತೆಯಲ್ಲೇ ಎ ಪಂಕಜ ಅವರು, ಪಾವಗಡದ ಎ ಪಂಕಜ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಲೇಖಕಿಯರ ಸಹಕಾರ ಸಂಘದೊಂದಿಗೆ ಜಿಲ್ಲಾ ಮಹಿಳಾ ಸಾಹಿತ್ಯ ಸಮ್ಮೇಳನ ಸಂಘಟನೆ ಮಾಡಿದ್ದೆ. ಮತ್ತು ನಿಟ್ಟೂರು ಶ್ರೀನಿವಾಸರವರು, ಖ್ಯಾತ ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ನಿಟ್ಟೂರು ಶ್ರೀನಿವಾಸರವರ ಅಧ್ಯಕ್ಷತೆಯಲ್ಲಿ 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಜಿಲ್ಲಾ ಮಟ್ಟದ್ದು ಸಂಘಟನೆ ಮಾಡಿದ್ದೆ. ಅದಾದಮೇಲೆ ಸ್ನೇಹಿತರೆ, 2002ರಲ್ಲಿ ಡಾಕ್ಟರ್ ಯು ಆರ್ ಅನಂತಮೂರ್ತಿಯವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕಾರ್ಯದರ್ಶಿಯಾಗಿ ಚೀನಾ ಏಕೇಶ್ವರವರ ಸರ್ವಾಧ್ಯಕ್ಷರ ಸಂದರ್ಭದಲ್ಲಿ ಪಾಲ್ಗೊಂಡಿದ್ದೆ. ಈ ನಿಟ್ಟಿನಲ್ಲಿ ಅನೇಕ ರಚನಾತ್ಮಕವಾದಂತಹ ಮತ್ತು ಸಾಹಿತ್ಯಾತ್ಮಕವಾದಂಥ ಕೆಲಸ ಕಾರ್ಯಗಳನ್ನು ನಾನು ಹಲವಾರು ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೇನೆ. ನಾನು ಮೂಲತಃ ಲೇಖಕನಲ್ಲದೇ ಇದ್ದರೂ ಕೂಡ ಕನ್ನಡದ ಪರಿಚಾರಕ.
ಕನ್ನಡ ಸಾಹಿತ್ಯವನ್ನು ಗಟ್ಟಿಗೊಳಿಸ್ತಕ್ಕಂಥ ಕನ್ನಡ ಸಾಹಿತ್ಯವನ್ನು ಪ್ರಚುರಪಡಿಸ್ತಕ್ಕಂಥ ಕನ್ನಡ ಸಾಹಿತ್ಯದ ವಿವಿಧ ಲೇಖಕರನ್ನು ಸಾಹಿತಿಗಳನ್ನು ಕಲಾವಿದರನ್ನು ಸಂಘಟನೆ ಮಾಡಿ ಸಾಹಿತ್ಯ ಸೇವೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನನ್ನ ಪರಿಶ್ರಮ ಹಲವಾರು ವರ್ಷಗಳಿಂದ ತಮ್ಮ ಮುಂದಿದೆ. ಈಗ ನಾನಾದರೂ ತಮ್ಮ ಮತದಾರರ ಮುಖಾಂತರ ಮತದಾರರನ್ನು ತಮ್ಮ ಮುಖಾಂತರ ಕೋರ್ತಕ್ಕಂಥದ್ದು ಇಷ್ಟೇ. ಕನ್ನಡ ಸಾಹಿತ್ಯ ಪರಿಷತ್ತು ತುಮಕೂರು ಜಿಲ್ಲೆಯಲ್ಲಿ ಅನೇಕರು ಕಟ್ಟಿ ಬೆಳೆಸಿದ್ದಾರೆ. ಮತ್ತು 10 ತಾಲೂಕುಗಳಿದೆ, ಸುಮಾರು 17 ಮತಗಟ್ಟೆಗಳಿದೆ. 17 ಮತಗಟ್ಟೆಗಳಲ್ಲಿ 13,000ಕ್ಕೂ ಹೆಚ್ಚು ಮತದಾರರು ನೋಂದಣಿಯಾಗಿದ್ದಾರೆ. ಇವರು 21ನೇ ತಾರೀಕು ಬೆಳಗ್ಗೆ 8 ಗಂಟೆಯಿಂದ ಸಂಜೆ 4 ಗಂಟೆ ತನಕ ನಡೀತಕ್ಕಂಥ ಮತದಾನ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ತಾ ಇದ್ದೇನೆ. ಮತದಾನದಲ್ಲಿ ಪಾಲ್ಗೊಳ್ತಕ್ಕಂಥ ಪ್ರತಿಯೊಬ್ಬ ಮತದಾರರಿಗೂ 2 ಮತಗಳಿರ್ತದೆ, ಒಂದು ರಾಜ್ಯಾಧ್ಯಕ್ಷರಿಗೆ ಮತ್ತು ಒಂದು ಜಿಲ್ಲಾಧ್ಯಕ್ಷರಿಗೆ. ರಾಜ್ಯಾಧ್ಯಕ್ಷರಿಗೆ ಬಿಳಿ ಬಣ್ಣದ ಮತಪತ್ರ ಇರುತ್ತೆ, ಜಿಲ್ಲಾಧ್ಯಕ್ಷರಿಗೆ ಕಡು ಕೆಂಪು ಬಣ್ಣದ ಮತಪತ್ರ ಇರುತ್ತೆ. ಒಬ್ಬ ಮತದಾರರು 2 ಓಟ್ಗಳನ್ನು 2 ಮತಗಳನ್ನು ಚಲಾಯಿಸಿ ಬರ್ಬೋದು ಅಂಥ ಅವಕಾಶವನ್ನು ಕನ್ನಡ ಸಾಹಿತ್ಯ ಪರಿಷತ್ತಿನ ಚುನಾವಣಾ ಸಮಿತಿ ಮಾಡಿಕೊಟ್ಟಿದೆ. ಈ ನಿಟ್ಟಿನಲ್ಲಿ ತಾವುಗಳು ಅದನ್ನು ಹೆಚ್ಚು ಪ್ರಚುರಪಡಿಸಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತಾ. ತಾವು ಜಿಲ್ಲೆಯಾದ್ಯಂತ ಮತದಾರರನ್ನು ಖುದ್ದಾಗಿ ಭೇಟಿ ಮಾಡಿ ಮತಯಾಚಿಸಿದ್ದು ಈ ಬಾರಿ ಎಲ್ಲೆಡೆಯಿಂದ ತಮಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗುತ್ತಿದೆ ಎಂದು ಹೇಳಿದರು. ತಾವು ಅಧ್ಯಕ್ಷರಾಗಿ ಆಯ್ಕೆಯಾದರೆ ಜಿಲ್ಲಾ, ತಾಲೂಕು ಹಾಗೂ ಹೋಬಳಿ ಮಟ್ಟದಲ್ಲಿ ವಾರ್ಷಿಕ ಸಮ್ಮೇಳನ ಕನ್ನಡ ಭವನವನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸಲಾಗುವುದು, ಗ್ರಂಥಾಲಯದ ಡಿಜಿಟಲೀಕರಣ ಮಾಡಲಾಗುವುದೆಂದು ಸಿದ್ದಲಿಂಗಪ್ಪ ಅವರು ತಿಳಿಸಿದರು. ಮತ್ತೆ ನನ್ನ ಮುಂದೆ ಒಂದು ಸವಾಲಿದೆ, ಚುನಾವಣೆಯಲ್ಲಿ ಗೆಲ್ತಕ್ಕಂಥ ಒಂದು ಸವಾಲು ಮೊದಲನೇದು. ಚುನಾವಣೆಯಲ್ಲಿ ಗೆದ್ದ ಮೇಲೆ ಕ್ರಿಯಾ ಯೋಜನೆ ಮುಖಾಂತರ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು ಮತ್ತೊಂದು ಸವಾಲು. ನಾನೀಗ ಚುನಾವಣೆಯನ್ನು ಗೆಲ್ತಕ್ಕಂಥ ನಿಟ್ಟಿನಲ್ಲಿ ಒಂದು ಕಾರ್ಯಯೋಜನೆಯನ್ನು ಮಾಡ್ಕೊಂಡಿದ್ದೇನೆ. ಎಲ್ಲ 10 ತಾಲೂಕುಗಳಲ್ಲಿ ಸಂಘಟನೆ ಮಾಡಿದ್ದೇನೆ ಮತ್ತು 10 ತಾಲೂಕುಗಳಲ್ಲಿ ಪ್ರವಾಸ ಮಾಡಿ ಬಂದಿದ್ದೇನೆ. ಬಹುತೇಕ ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಮತದಾರರನ್ನು ಕೂಡ ಸ್ನೇಹಿತರ ಮುಖಾಂತರ ನಾನು ಸಂಪರ್ಕ ಮಾಡಿದ್ದೇನೆ, ಕರಪತ್ರದ ಮುಖಾಂತರ ಸಂಪರ್ಕ ಮಾಡಿದ್ದೇನೆ, ಪತ್ರದ ಮುಖಾಂತರ ಭೇಟಿ ಮಾಡಿದ್ದೇನೆ, ದೂರವಾಣಿ ಮುಖಾಂತರ ಭೇಟಿ ಮಾಡಿದ್ದೇನೆ. ಇಷ್ಟಾದರೂ ಕೂಡ ಇನ್ನೂ ಶೇಕಡ 30 ಭಾಗದ ಮತದಾರರನ್ನು ನಾನಿನ್ನೂ ತಲುಪಕ್ಕೆ ಸಾಧ್ಯ ಆಗಿಲ್ಲ. ಅವರನ್ನು ಉಳಿದಿರ್ತಕ್ಕಂಥ 10-12 ದಿನಗಳಲ್ಲಿ ಅವರನ್ನು ಕೂಡ ತಲುಪಿ ಸ್ನೇಹಿತರ ಮುಖಾಂತರ ಅವರನ್ನು ತಲುಪಿ ನನ್ನ ಮನವಿಯನ್ನು ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿ ಅಂತಕ್ಕಂಥ ಅಭಿಪ್ರಾಯವನ್ನು ಅವರಲ್ಲಿ ವಿನಿಮಯ ಮಾಡ್ಕೊಳ್ತೇನೆ. ನಾನು ಅಧ್ಯಕ್ಷನಾಗಿ ಆಯ್ಕೆ ಆದಮೇಲೆ ನಿಮ್ಮೆಲ್ಲರ ಸಹಕಾರದೊಂದಿಗೆ ಮತ್ತು ನನ್ನ ಜೊತೆಯಲ್ಲಿರ್ತಕ್ಕಂತಹ ಎಲ್ಲ ಹಿರಿಯರ ಲೇಖಕರ ಕವಿಗಳ ಆ ಒಂದು ಸಹಕಾರದೊಂದಿಗೆ, ಆಜೀವ ಸದಸ್ಯರ ಸಹಕಾರದೊಂದಿಗೆ ನನ್ನ ಒಂದಷ್ಟು ಯೋಜನೆಗಳನ್ನು ತಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ಈಗಾಗಲೇ ನಾವೆಲ್ಲ ಆಜೀವ ಸದಸ್ಯರನ್ನು ಚುನಾವಣಾ ಸಂದರ್ಭದಲ್ಲಿ ಮಾತ್ರ ನೆನಪು ಮಾಡ್ಕೊಳ್ತೇವೆ. ಚುನಾವಣೆಗಳು ಮುಗಿದ ಮೇಲೆ ಆಜೀವ ಸದಸ್ಯರನ್ನು ಅನೇಕ ಸಂದರ್ಭದಲ್ಲಿ ಕರೆದಲ್ಲಿ ಸಾಧ್ಯ ಆಗ್ತಿಲ್ಲ. ಕಾರಣ ಇಷ್ಟೇ, ಸುಮಾರು 13,000-14,000 ಜನ ಮತದಾರರು ಇದ್ದಾಗ ಅವರನ್ನು ಸಂಪರ್ಕ ಮಾಡೋದು ಕಷ್ಟ ಸಾಧ್ಯ ಅಂತಕ್ಕಂಥ ಆಲೋಚನೆ. ಆ ನಿಟ್ಟಿನಲ್ಲಿ ನಾನು ಇನ್ನು ಮುಂದೆ ವಾರ್ಷಿಕವಾಗಿ ಆಜೀವ ಸದಸ್ಯರ ಸಮ್ಮೇಳನಗಳನ್ನು ತಾಲೂಕು ಮಟ್ಟದಲ್ಲಿ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆ ಇದೆ. ಅಲ್ಲಿ ಎಲ್ಲರನ್ನೂ ಕರೆದು ಆ ವರ್ಷ ನಡಿಬೇಕಾದಂಥ ಕಾರ್ಯಯೋಜನೆಗಳನ್ನು ಮತ್ತು ಆ ವರ್ಷ ಏನನ್ನು ಆಲೋಚನೆ ಮಾಡಿದ್ವಿ, ಆ ಕಾರ್ಯಕ್ರಮಗಳು ನಡೆದಿವೆ ಅಂತಕ್ಕಂಥ ವಿಮರ್ಶೆಯನ್ನು ಮಾಡ್ಕೊಳ್ಬೇಕು ಅಂತಕ್ಕಂಥ ಆಲೋಚನೆ ಇದೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ರೇವಣ್ಣ ಸಿದ್ದಯ್ಯ, ನಂಜುಂಡಸ್ವಾಮಿ, ನರಸಿಂಹಮೂರ್ತಿ, ಡಾಕ್ಟರ್ ಯೋಗೀಶ್, ಬೆಳ್ಳವಿ ಶಿವಕುಮಾರ್, ಪ್ರಕಾಶ್, ರಮೇಶ್ ಮತ್ತಿತರರು ಪಾಲ್ಗೊಂಡಿದ್ದರು. ಕ್ಯಾಮರಾಮನ್ ಹರೀಶ್ ಜೊತೆ ಎನ್ಎಸ್ ಮಾರುತಿ ಪ್ರಸಾದ್, ಅಮೋಘ್ ಟಿವಿ, ತುಮಕೂರು. ಮನೆಯಲ್ಲಿ ಯಾರು ಗಂಡು ಮಕ್ಕಳು ಇಲ್ಲದನ್ನ ನೋಡಿಕೊಂಡು 2 ಲಕ್ಷಕ್ಕೂ ಅಧಿಕ ಬೆಲೆ ಬಾಳುವ 16 ಕುರಿಗಳನ್ನು ಕಳೆದ ರಾತ್ರಿ ಸರಿಸುಮಾರು 3 ಗಂಟೆ ಸಮಯದಲ್ಲಿ ಕಳವು ಮಾಡಿರುವಂತಹ ಘಟನೆ ಚಿಕ್ಕನಾಗನಹಳ್ಳಿ ತಾಲೂಕಿನ ಅಗಸರಹಳ್ಳಿಯಲ್ಲಿ ನಡೆದಿದೆ. ಮಂಡಿನ ಅದ್ರಲ್ಲಿ ಕೂಡ ಕಾಯ್ತಿದ್ದೆ, ಮಕ್ಕಳಿಗೆ ದಾರಿ ಆಗ್ಲಿ, ಮದುವೆ ಮಾಡಕ್ ಬೇಜಲ್ಲ ಅಂತ ಹೇಳಿ ಬಿಟ್ಟು ಚಾಕು ಚಾಕು ಜಾಕಗೆಲ್ಲ ನೀಟಿ ಬೀಗ ಇಲ್ಲಿ ಕಿತ್ತು ಚಿರ್ಕನ ಮುರಿದು ಹೋಗಿ ಜಾಕ್ ಇಲ್ಲೇ ಬಿದ್ದಿತ್ತು. ಜಾಕು ಚಾಕು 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 ತಾಲೂಕಿನ ಶೆಟ್ಟಿಕೆರೆ ಹೋಬಳಿಯ ಅಗಸರಹಳ್ಳಿ ಗ್ರಾಮದ ಮಜರೆ ಕನಕಪುರ ಗ್ರಾಮದ ಶಿವಗಂಗಮ್ಮ ಎಂಬುವರಿಗೆ ಸೇರಿದ ಕುರಿಗಳು ಅಂತ ತಿಳಿದು ಬಂದಿವೆ. ಶಿವಗಂಗಮ್ಮ ಎಂದಿನಂತೆ ಕುರಿಗಳನ್ನು ಅವರ ಕುರಿ ಶೆಡ್ಡಿನಲ್ಲಿ ಮರಿಗಳನ್ನು ಒಂದು ಭಾಗದಲ್ಲಿ ಕುರಿಗಳನ್ನು ಇನ್ನೊಂದು ಭಾಗದಲ್ಲಿ ಕೂಡಿ ಹಾಕುವುದು ಸಾಮಾನ್ಯವಾಗಿತ್ತು. ಕಳೆದ ರಾತ್ರಿ ಕುರಿ ಶೆಡ್ಡಿನ ಬೀಗವನ್ನು ಮೀಟಿ ಕುರಿಗಳಿಗೆ ಮೇವು ನೀಡಿ ಗಲಾಟೆ ಮಾಡದ ರೀತಿಯಲ್ಲಿ ಅವುಗಳನ್ನು ಹೊತ್ತಿಕೊಂಡು ಹೋಗಿರುವ ಘಟನೆ ನಡೆದಿದೆ. ಕುರಿಗಳ ಮರಿಗಳು ಬೇರೆ ಕೋಣೆಯಲ್ಲಿ ಕೂಡಿದ ಪರಿಣಾಮ ಮರಿಗಳು ಗಲಾಟೆ ಮಾಡದೇ ಇದ್ದ ಪರಿಣಾಮ ಕಳವು ಮಾಡುವವರಿಗೆ ನೆರವಾದಂತಾಗುತ್ತದೆ. ಈಗ 14 ಕುರಿ ನಮ್ದು ಕಳತನ ಮಾಡಿ 14 ಕುರಿ ಅದ್ರಲ್ಲಿ ಹಾಕ್ಬೇಕಾದ್ರೆ ಒಂದ್ ತಪ್ಪಿಸ್ಕೊಂಡ್ ಬಂದೈತೆ ಸ್ವಾಮಿ. ತಪ್ಪಿಸ್ಕೊಂಬಂದಾಗ ಇಲ್ಲಿ ಎಲ್ಲ ಗಲಾಟಿ ಮಾಡಿ ನಾಯಿ ಬಗಳ್ಬೇಕಾದ್ರೆ ಎದ್ದು ಓಡಾಡಿ ಅದನ್ನ ನೋಡ್ಕೊಳಕ್ ಅದೊಂದು ನಾನು ಎಲ್ಲರಿಗೂ ಸಿಕ್ಲಿಲ್ಲ ಸ್ವಾಮಿ.
ಬಂದು ಬಾ ಅಂತ ಕರೆಯೋತ್ತು ನಾನು ನಿಂದು ಬಂತು ತಂದು ಅದನ್ನು ಕೂಡಿಲ್ಲ ಎಲ್ಲ ಕಡೆಗೂ ನೋಡಿದ್ರು ಸಿಗಲಿಲ್ಲ. ಆವಾಗ ನಾನು ಎಲ್ಲರಿಗೂ ಫೋನ್ ಮಾಡಿದೆ ಹಿಂಗೆ ಹೋಗಿ ಕಣಪ್ಪ ಅಂತಂದು ಎಲ್ಲರಿಗೂ ಫೋನ್ ಮಾಡಿ ಒಬ್ರು ಇಲ್ಲ ಆ ಕಡೆ ಲಾಸ್ಟ್ ಮನೆ ಸರ್ ನಮ್ದು ಸರ್ ಒಂದು 100 meter ಅಷ್ಟೇ ನೂರು ಮೀಟರ್ ಐತೆ ಸರ್. ಸರ್ಕಾರದಿಂದ ಸಹಾಯ ಬೇಕು ಸರ್ ನಮಗೆ ತೋರಿಸ್ಕೊಡ್ಬೇಕಿದೆಲ್ಲ ನಮ್ಗೆ ಯಾರು ಕಳೆದ್ರು ಕದ್ದವ್ರಿ ನಮಗೆ ನಾವು ಬಡವ್ರ ಬದುಕು ಅನ್ಯಾಯ ಮಾಡಿರಲ್ಲ ಇವತ್ತ ಈ ಕುರಿ ಮಾಡ ನಾಳೆಗೆ ಇನ್ನೂ ಒಂದು ಮಾಡ್ತಾರೆ ಅಂಥವ್ರಿಗೆ ಏನು ಶಿಕ್ಷೆ ಮಾಡ್ಬೇಕು ಮಾಡ್ಬೇಕು ಸರ್ ಅವ್ರಿಗೆ ನಾವು ಪತ್ತೆ ಹಚ್ಚಿ ಕೊಡಬೇಕು ಸರ್. ಪತ್ತೆಗೆ ಅವರೆಲ್ಲ ಎದ್ದು ನೋಡಿದಿಲ್ಲ ಎಲ್ಲ ಓಡಾಡಿಕೆ ನೋಡಿದ್ವು ಹಂಗೂ ಸಿಗಲಿಲ್ಲ ಬೇರೆ ಕಡೆಗೂ ಎತ್ಕೊಂಡು ಹೋಗಿದ್ದಾರೆ. ಒಂದು 2 ಗಂಟೆ ನಾವು ಸರ್ ನಾವು ಎದ್ದಾಗ ಎದ್ದಾಗ 3 ಗಂಟೆ ಸರ್ ನಾವೆದ್ದ 3 ಗಂಟೆ ಅದಕ್ಕೆ ಮುಂಚೆ ಒಂದು 2 ಗಂಟೆ ಟೈಮಲ್ಲಿ ಆಗೈತೆ ಸರ್. ನಾವು 11 ಗಂಟೆವರೆಗೂ ಮನೆಗಿರಲಿಲ್ಲ 11 ಗಂಟೆಲಿ ಬಂದು ಮರಿಗೂಡ ಹತ್ರ ಬಂದು ನೋಡ್ಕೊಂಡು ಹೋಯ್ದು. ಕುರಿ ಹಾಗೂ ನಾಯಿಯ ಚೀರಾಟದಿಂದಾಗಿ ನಾನು ಎದ್ದು ಆಚೆ ಬಂದಾಗ ಕುರಿಯನ್ನು ಕಂಡೆ. ನಮ್ಮ ಚಿಕ್ಕಮ್ಮನದು ಇರಬಹುದು ಅಂತ ಅವರನ್ನು ಎಬ್ಬಿಸಿದಾಗ ಅವರು ಕುರಿಯನ್ನು ನೋಡಿ ತಪ್ಪಿಸಿಕೊಂಡಿದೆ ಅಂತ ಕೊಟ್ಟಿಗೆಗೆ ಕೂಡಿ ಹಾಕಲು ಹೋದಾಗ ಎಲ್ಲ ಕುರಿಗಳನ್ನು ಕಳುವು ಮಾಡಿರುವುದು ತಿಳಿಯಿತು ಎಂದರು. ಆದರೆ ಕಳುವು ಮಾಡಿದ ವ್ಯಕ್ತಿ ಯಾರೆಂಬುದು ಮಾತ್ರ ತಿಳಿದಿಲ್ಲ. ಹೀಗಾಗಿ ಸಾಸಲು ಗ್ರಾಮದ ಬನಶಂಕರಿ ದೇವಾಲಯದ ಸಿಸಿ ಕ್ಯಾಮರಾವಿದ್ದು ಹಾಗೂ ಎತ್ತಿನಹೊಳೆ ಸಿಸಿ ಕ್ಯಾಮರಾದಲ್ಲಿ ಎಲ್ಲ ವಾಹನಗಳು ಸೆರೆಯಾಗಿರುವುದನ್ನು ಪೊಲೀಸರು ಪತ್ತೆ ಹಚ್ಚಿ ನಮಗೆ ನ್ಯಾಯ ಒದಗಿಸಿಕೊಡಬೇಕು ಅಂತ ಅಂಗಲಾಚಿದ್ರು. ನೋಡಿ ಕುರಿ ಯಾರ್ದು ಅಂತ ನೋಡಿದೆ, ಕುರಿ ಇವ್ರದ್ದು ಅಂತ ಗೊತ್ತಾಯ್ತು, ಕುರಿ ಕತ್ತರಿಸಿದ್ರಲ್ಲ ಕುರಿ ಇವ್ರದ್ದು ಅಂತ ಗೊತ್ತಾಯ್ತು. ಹೋಗಿ ಇವ್ರ ಕೂಗಿ ಎಬ್ಬರಿಸ್ತು, ಎಬ್ಬರಿಸಿದಾಗ ಎಲ್ಲೋ ಹಿಂದೆ ಉಳ್ಕೊಂಡ್ಬಿಟ್ಟೈತೆ ಕುರಿ ಬಂದೈತೆ ಅಂತ ಇವ ಹೊಡ್ಕೊಂಬಂದ್ರು ನಮ್ಮ ಚಿಕ್ಕಮ್ಮರೇ ಅವರು. ಆಮೇಲೆ ನಮ್ಮವ್ರು ಇನ್ನೊಬ್ರು ಚಿಕ್ಕಮ್ಮವ್ರಿ ಅವರು ನಾವು ನೋಡೋದಂತ ಇಲ್ಲಿ ಬಂದು ಇಲ್ಲಿ ಬರೋ ಹೊತ್ತಿಗೆ ಬೀಗ ಕಿತ್ತಾಕಿ ಓಪನ್ ಕುರಿ ಎಲ್ಲ ಬೀಗ ಚಚ್ಚಾಕಿ ಇದು ಮಾಡೋರು ಬೀಗ ಕಿತ್ತಾಕಿದ್ರು, ಕಿತ್ತಾಕಿ ಒಂದು ಚಾಕ್ ಕೂತ್ ಇಲ್ಲಿ ಒಂದು ಚಾಕ್ ಬಿಟ್ಟವೆ ರೀ ಅದು ಅದು ಆರೆಲ್ಲೇನೋ ಮೀಟರ್ ದೊಡ್ಡ ಮಾರ್ಕ್ ಬಳಿಕ ಬಂದು ನೋಡ್ರಿ ಮರಿ ಮಾತ್ರ ಇದಾವೆ ದೊಡ್ಡ ಕುರಿ ಒಂದು ಮರಿ ಸಪ್ರೇಟ್ ಗೂಡು ಮಾಡಿಬಿಟ್ಟವ್ರೆ ಅದನ್ನ ಮರಿಗಳು ಬಿಟ್ಬಿಟ್ಟು ದೊಡ್ಡವೆಲ್ಲ ತುಂಬಿಕೊಂಡು. ದೂರುದಾರ ಬಾಳೆಗೌಡ ಮಾತನಾಡಿ, ಸರಿಸುಮಾರು 2 ಗಂಟೆ 48 ನಿಮಿಷದಲ್ಲಿ ಅಶೋಕ ಲೈಲ್ಯಾಂಡ್ ಗೂಡ್ಸ್ ಗಾಡಿ ಹಾಗೂ ಅದರ ಹಿಂದೆ ಆಲ್ಟೋ ಗಾಡಿ ಕಾರೊಂದು ಸಾಸಲು ಭಾಗದಿಂದ ನಮ್ಮ ಗ್ರಾಮದ ಕಡೆ ಬಂದಿರುವುದು ಸಿಸಿ ಕ್ಯಾಮರಾ ಮೂಲಕ ತಿಳಿಯುತ್ತದೆ. ಆದರೆ ಸ್ಥಿರವಾದ ನಂಬರ್ ಪ್ಲೇಟ್ ನಿಖರವಾಗಿ ಕಾಣುತ್ತಿಲ್ಲ. ಆಲ್ಟೋ ಕಾರು ಮಾತ್ರ ಕೇವಲ 4 ನಿಮಿಷದಲ್ಲಿ ಅಗಸರಹಳ್ಳಿ ಕನಕಪುರ ಗ್ರಾಮದ ಆಜುಬಾಜಿನಲ್ಲಿ 2 ಬಾರಿ ಹೋಗಿ 2 ಬಾರಿ ಬಂದಿರೋದು ಕೂಡ ಕ್ಯಾಮರಾದಲ್ಲಿ ಸೆರೆ ಸಿಕ್ಕಿದೆ. ಆನಂತರ ಕೂಡಲೇ ಸ್ಥಳೀಯ ಪೊಲೀಸರು 112 ಹೊಯ್ಸಲ ಕರೆ ಮಾಡಿದಾಗ ಹೊಯ್ಸಲ ಪೊಲೀಸರು ಬಂದು ಸುತ್ತಮುತ್ತಲ ಸಂತೆಗಳಿಗೆ ಹೋಗಿ ಪತ್ತೆ ಹಚ್ಚುವಂತೆ ನಮಗೆ ಹೇಳಿದ್ರು. ಬಾಳೆಗೌಡ ಅಂತ ನಿಮ್ಮ ಹೆಸರು? ಬಾಳೆಗೌಡ ಅಂತ ಹೇಳಿ. 2:48 ಅಶೋಕ ಲೈಲ್ಯಾಂಡ್ ಗಾಡೀಲಿ ಪಾಸ್ ಆಗ್ಯಾವ್ರಿ CCTV ಫುಟೇಜಲ್ಲಿ. ಅದರಿಂದ ಒಂದು ಆಲ್ಟೋ ಕಾರು ವಾಚಿಂಗ್ ಇದೆ, CCTV ಕಾಣ್ತಾ ಇದೆ. 2 ಸಲ ಹೋಗಿ ರಿಟರ್ನ್ ಹೋಗೋದು ಬರೋದು ಮಾಡ್ಯಾವ್ರಿ. ಯಾರು ಆ ಕಾರ್ನವ್ರು? ಕಾರ್ ಮಾತ್ರ. ಒಂದು ಕಾರ್ ದೊಡ್ಡ ಗಾಡಿ ಪಾಸ್ ಆಗಿರೋದು ಪಾಸ್ ಆಗೈತಿ. ಇದು 2.5 hours ಟೈಮಲ್ಲಿ ಎಲ್ಲ ಕೆಲಸ ಮುಗಿಸ್ಯಾವ್ರಿ ಸರ್. ಕಾನೂನು ರೀತಿಯಾಗಿ ಟೆಕ್ನಿಕಲ್ ಆಗಿ ನ್ಯಾಯ ಒದಗಿಸ್ಬೇಕು ಅಂತ ನಾನು ಸರ್ಕಾರನೇ ಕೇಳ್ತೀನಿ ಸರ್. ಆಮೇಲೆ ಅದು ಯಾವ ಕಡೆಯಿಂದ ಬಂದಿದ್ದು? ಸಾಸ್ತ ರೋಡ್ ಕಡೆಯಿಂದ ಬಂದಿದೆ. ಸಾಸ್ತ ರೋಡ್ ಕಡೆಯಿಂದ ದೊಡ್ಡ ಗಾಡಿ ಬಂದಿದೆ, ಅದರಿಂದ ಕಾರ್ ಬಂದಿದೆ. ಕಾರ್ ಬಂದು ವಿತ್ 10 ನಿಮಿಷದಲ್ಲಿ ತಿರ್ಗಾ ಕಾರ್ ವಾಪಸ್ ಬಂದಿದೆ. ವಾಪಸ್ ಬಂದು ತಿರ್ಗಾ ಮತ್ತೆ ರಿಟರ್ನ್ ಬಂದಿದೆ. ಒಂದು ನಿಮಿಷಕ್ಕೆ ಅದೇ ಕಾರು. ಇದಕ್ಕೆ ಪೊಲೀಸ್ಗೂ ನಾನು ಇನ್ಫಾರ್ಮ್ ಮಾಡಿದೆ, 112 ಕಾಲ್ ಮಾಡಿದೆ. ಹೊಯ್ಸಳ ಗಾಡಿ 5 ಗಂಟೆಗೆ ಹೊಯ್ಸಳ ಗಾಡಿ ಬಂತು. ಪೊಲೀಸ್ ಬಂದು ಇದು ಮಾಡಿ ನೀವೆಲ್ಲ ಸಂತೆಗಳು ನೋಡ್ರಿ ಅಂದರು. ನಾನು ತಿಪ್ಟೂರು, ಗುಬ್ಬಿ, ತುರುವೇಕೆರೆ, ಚಿಕ್ಕನಾಯ್ಕನಹಳ್ಳಿ ಆ ಮರಿನೆಲ್ಲ ಕರ್ಕೊಂಡೋಗಿ ಆ ಮರಿ ಸೌಂಡ್ಗಾರ ಬರ್ತವೆ ಅಂತೇಳಿ ಓದೇ ಇಲ್ಲ ಸರ್, ಸಿಕ್ಕಿಲ್ಲ. ಇದಕ್ಕೆ ನನಗೆ ಕಾನೂನು ರೀತಿ ಮತ್ತು ಟೆಕ್ನಿಕಲ್ ಆಗಿ ನನಗೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಷ್ಟು ಟೈಮಿಂಗ್ಸ್ ಹೇಳ್ತೀನಿ, ಅಷ್ಟು ಟೈಮಿಂಗ್ಸಲ್ಲಿ ನನ್ನ ಟವರಲ್ಲಿ ಎಷ್ಟು ಜನ ಫೋನ್ ಮಾತಾಡ್ಯಾರ ಈ ಲೊಕೇಶನಲ್ಲಿ ಅದು ನನಗೆ ಸರ್ಕಾರದಿಂದ ಬೇಕು ಸರ್. ಹೇಳಿ. ನ್ಯಾಯಯುತವಾಗಿಯೂ ಸಹ ಬಡವರು ರೈತರು ಬದುಕಬೇಕು ಅಂದರೆ ನಮಗೆ ಭದ್ರತೆ ಕೊಡಲೇಬೇಕು ಸರ್. ಅನ್ಯಾಯ ಆಗ್ತಾ ಇದೆ, ಅನ್ಯಾಯಕ್ಕೆ ತಕ್ಕ ಭದ್ರತೆ ಏನೋ ಸರ್ಕಾರ ವಹಿಸ್ಬೇಕು. ಪೊಲೀಸ್ ಇಲಾಖೆ ನಮಗೆ ನ್ಯಾಯ ಕೊಡಿಸ್ಲೇಬೇಕು. ಪೊಲೀಸ್ ಇಲಾಖೆ ಅದೇನು ದೊಡ್ಡದೇನಲ್ಲ, ಈ ನ್ಯಾಯ ದೊಡ್ಡದಲ್ಲ, ಅವ್ರು ಹುಡ್ಕೋದು ದೊಡ್ಡದೇನಲ್ಲ. ಟೆಕ್ನಿಕಲಲ್ಲಿ ಫಾಸ್ಟ್ ಇದೆ ಸರ್, ಬೇಕಾದಂಗೆ ಹುಡುಕ್ಬೋದು. ಹಿಂಗೆ ಆದರೆ ಮನೆಗಳಿಗೆ ನುಗ್ಗಿ ಕೊಲೆ ಮಾಡಿರೋ ಗೊತ್ತಾಗಲ್ಲ ಸರ್. ಬಂದು ಒಂದು ಮನೆಗೆ ಬಂದು ಕತ್ತರಿಸಿ ಹೋದ್ರು ಯಾರು ಗೊತ್ತಾಗಲ್ಲ. ಇದಕ್ಕೆ ಕಡಿವಾಣ ಹಾಕೋದು, ರೈತರಿಗೆ ಅನ್ಯಾಯ ಆಗ ನೋಡ್ಕೊಳ್ಳೋ ಜವಾಬ್ದಾರಿ ಸರ್ಕಾರದು. ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ನ್ಯಾಯ ಕೊಡಿಸ್ಲೇಬೇಕು ಸರ್.
ಇದೇ ರೀತಿ ಚಿಕ್ಕನಕನಹಳ್ಳಿ ತಾಲೂಕಿನ ಕಿಡುಕನಹಳ್ಳಿ ಹಾಗೂ ದೊಡ್ಡಣೆಗೆರೆ ಗ್ರಾಮಗಳಲ್ಲಿ ಮನೆಗಳಿಗೆ ಬೀಗ ಒಡೆದು ಕಳವು ಮಾಡಿದ ಪ್ರಕರಣ ಕೂಡ ಬೆಳಕಿಗೆ ಬಂದಿದೆ. ಕಳೆದ ವಾರವಷ್ಟೇ ಇದೇ ಶೆಟ್ಟಿಕೆರೆ ಹುಬಳಿ ಗೌಡನಹಳ್ಳಿ ಗ್ರಾಮದಲ್ಲಿ ರೈತರೊಬ್ಬರು ಬೆಳೆದಿದ್ದ ಈರುಳ್ಳಿ ಕಳವು ಮಾಡಿದ ಪ್ರಕರಣ ಬೆಳಕಿಗೆ ಬಂದಿದೆ. ಇದಕ್ಕೆ ಕಾರಣ ತಾಲೂಕಿನಲ್ಲಿ ಪೊಲೀಸ್ ವ್ಯವಸ್ಥೆ ಸಮರ್ಪಕವಾಗಿ ಇಲ್ಲದಿರುವುದೇ ಈ ಪ್ರಕರಣಗಳಿಗೆ ಕಾರಣವಾಗಿದೆ ಅಂತ ಸಾರ್ವಜನಿಕರು ಚರ್ಚೆ ಉಂಟಾಗಿದೆ. ಚಿದಾನಂದ್, ಅಮುಕ್ ಟಿವಿ, ಚಿಕ್ಕನಕನಹಳ್ಳಿ. ಚಿಕ್ಕನಕನಹಳ್ಳಿ ಜೋಡಿ ಕಲ್ಯಾಣಹಳ್ಳಿ ಗ್ರಾಮಸ್ಥರು ವಿನೂತನವಾಗಿ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲಿ ಚಾಲಕರುಗಳು ಕನ್ನಡ ರಾಜ್ಯೋತ್ಸವ ಆಚರಿಸೋದೇ ಒಂದು ಚಂದ. ಇದರಂತೆ ಚಿಕ್ಕನಕನಹಳ್ಳಿ ತಾಲೂಕು ಜೋಡಿ ಕಲ್ಯಾಣಹಳ್ಳಿ ಗ್ರಾಮದ ಜೆಸಿಬಿ ಟ್ರ್ಯಾಕ್ಟರ್ ಹಾಗೂ ಆಟೋ ಚಾಲಕರು ಮತ್ತು ಮಾಲೀಕರು ಸೇರಿ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಆಚರಿಸಿದರು. ವಾದ್ಯಗೋಷ್ಠಿ ಮೂಲಕ ಗ್ರಾಮದ ರಾಜಬೀದಿಗಳಲ್ಲಿ ಕನ್ನಡಾಂಬೆಯ ಭಾವಚಿತ್ರ ಮೆರವಣಿಗೆ ಮಾಡಿದ ಗ್ರಾಮಸ್ಥರು ನಂತರ ದಿವಂಗತ ನಟ ಪುನೀತ್ ರಾಜ್ಕುಮಾರ್ಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದರು. ಗಜೇಂದ್ರ, ಅಮೋಕ್ ಟಿವಿ, ಚಿಕ್ಕನಕನಹಳ್ಳಿ. ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿಯ ರಾಮಸಮುದ್ರ ಕೆರೆಗೆ ಜೆಡಿಎಸ್ ಮುಖಂಡರು ಹಾಗೂ ಕಾರ್ಯಕರ್ತರಿಂದ ಬಾಗಿನ ಅರ್ಪಣೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಎಸ್ ದೇವಗಾನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಬಿ ಮಂಜುನಾಥ್, 15 ವರ್ಷಗಳ ನಂತರ ರಾಮಸಂದ್ರ ಕೆರೆ ಕೊಡಿ ಹರಿಯುತ್ತಿರುವುದು ರೈತರಿಗೆ ಸಂತಸ ತಂದಿದೆ. ಜೆಡಿಎಸ್ ಪಕ್ಷ ರೈತರ ಪಕ್ಷವಾಗಿರುವುದರಿಂದ ಈ ಕೆರೆಯ ಕೆಳಭಾಗದಲ್ಲಿ 17 ಹಳ್ಳಿಗಳು ಬರುತ್ತವೆ. ಒಟ್ಟು 3.5 ಸಾವಿರ ವಿಸ್ತೀರ್ಣದಷ್ಟು ಭೂ ಪ್ರದೇಶವನ್ನು ಹೊಂದಿದೆ. ರೈತರ ಪರವಾಗಿ ಹಾಗೂ ಜೆಡಿಎಸ್ನ ಎಲ್ಲ ಮುಖಂಡರ ಪರವಾಗಿ ಕಾರ್ಯಕರ್ತರ ಪರವಾಗಿ ಸರ್ಕಾರದಲ್ಲಿ ಮನವಿ. ನಮ್ಮ ಈ ಭೂ ಪ್ರದೇಶಕ್ಕೆ ಅಂತರ್ಜಲ ಕುಸಿದ ಹಿನ್ನೆಲೆಯಲ್ಲಿ ಕೆರೆಯ 15%ರಷ್ಟು ನೀರನ್ನ ಬೆಳೆಗಳಿಗಾಗಿ ಹರಿಸಬೇಕೆಂದು ಮನವಿ ಮಾಡಿದ್ದರು. ಹೋಬಳಿ ಎಸ್ ದೇವಗನಹಳ್ಳಿಯಲ್ಲಿ 1889ರಲ್ಲಿ ಕನ್ಸ್ಟ್ರಕ್ಷನ್ ಆಗಿರುವ ರಾಮಸಮುದ್ರ ಕೆರೆಯು ಪ್ರಸಿದ್ಧ ಕೆರೆಯಾಗಿದ್ದು ಜಿಲ್ಲೆಯಲ್ಲೇ ಅತಿ ದೊಡ್ಡ ಕೆರೆಯಾಗಿದೆ. ಇದು 12ನೇ ವರ್ಷದಿಂದ ಆಚೆ ಹೋಗಿರುವ ಕೋಡಿ ಈಗ ಕೋಡಿ ಹರಿದು ರೈತರಲ್ಲಿ ಈ ಭಾಗದ ಸಾರ್ವಜನಿಕರಲ್ಲಿ ಹರ್ಷ ತಂದಿದೆ. ಈ ಭಾಗದ ರೈತರಿಗೆ ಇದು ತುಂಬ ಅನುಕೂಲ ಆಗಿದ್ದು ಈ ಜೀವನಾಡಿಯಾಗಿರುವ ಕೆರೆಯು ಪ್ರತಿ ವರ್ಷ ಕೋಡಿ ಹರಿದು ಜನರಲ್ಲಿ ಸಂತಸವನ್ನು ತಂದು ಅವರ ಜೀವನ ಸುಖಮಯವಾಗಿರಲಿ ಎಂದು ಈ ಕೆರೆ ಅಭಿವೃದ್ಧಿ ಸಂಘದ ಕಾರ್ಯದರ್ಶಿಗಳಾದ ಪ್ರಸಾದನವರು ನಾನು ತಿಳಿಸ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಜೆಡಿಎಸ್ ಮುಖಂಡರಾದ ಬಿಎನ್ ಸಚಿನ್, ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಬಂಕ್ ಮುನಿಯಪ್ಪ, ತನುರಾಜ್ ರಘು, ಜೆಡಿಎಸ್ ಮುಖಂಡ ಡಾಕ್ಟರ್ ಧನಂಜಯ ರೆಡ್ಡಿ ಹಾಜರಿದ್ದರು. ವೆಂಕಟ ಚಲಪತಿ, ಅಮೋಕ್ ಟಿವಿ, ಶಿಡ್ಲಘಟ್ಟ. ಕೋಲಾರ ನಗರದ ಅಂತರಗಂಗೆ ಬೆಟ್ಟದಲ್ಲಿ ಟ್ರಕ್ಕಿಂಗ್ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಹಣ ವಸೂಲಿ ಮಾಡುವ ಮೂಲಕ ಸರ್ಕಾರಕ್ಕೆ ವಂಚನೆ ಮಾಡುತ್ತಿರುವ ಗೈಡ್ಗಳ ವಿರುದ್ಧ ಪ್ರವಾಸಿಗರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಕಳೆದ 2 ತಿಂಗಳಿಂದ ಕೋಲಾರ ಜಿಲ್ಲೆ ಮಲೆನಾಡಿನಂತೆ ಕಂಗೊಳಿಸುತ್ತಿದೆ. ಸತತ ಮಳೆಯಿಂದಾಗಿ ಬೆಟ್ಟಗುಡ್ಡಗಳು ಹಸಿರಿನ ಸೊಬಗನ್ನ ತನ್ನ ಮೈ ಮೇಲೆ ಎಳೆದುಕೊಂಡು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ಅದರಲ್ಲಿಯೂ ಕೋಲಾರದ ಅಂತರಗಂಗೆ ಬೆಟ್ಟ ಹಚ್ಚ ಹಸಿರಿನಿಂದ ಕಂಗೊಳಿಸುತ್ತಿದ್ದು ಪ್ರವಾಸಿಗರನ್ನ ಆಕರ್ಷಣೆ ಮಾಡುತ್ತಿದೆ. ಅದಕ್ಕೆ ಟ್ರೆಕ್ಕಿಂಗ್ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಹಣ ವಂಚನೆ ನಡೆಯುತ್ತಿದೆ. ಇಲ್ಲಿ ಟ್ರೆಕ್ಕಿಂಗ್ ಮಾಡುವವರಿಗೆ ಅನುಕೂಲವಾಗಲೆಂದೇ ಪ್ರವಾಸೋದ್ಯಮ ಇಲಾಖೆ ಸ್ಥಳೀಯರನ್ನ ಗೈಡ್ಗಳನ್ನಾಗಿ ನೇಮಿಸಿದೆ. ಆದರೆ ಇವರು ಟ್ರೆಕ್ಕಿಂಗ್ ಹೆಸರಿನಲ್ಲಿ ಬೆಟ್ಟಕ್ಕೆ ಬರುವ ಪ್ರವಾಸಿಗರಿಂದ ಹಣ ವಸೂಲಿ ಮಾಡುತ್ತಿದ್ದಾರೆ, ಹೀಗೆಂದು ಪ್ರವಾಸಿಗರು ಆರೋಪ ಮಾಡುತ್ತಿದ್ದಾರೆ. ಅಂತರಗಂಗೆ ಬೆಟ್ಟದ ಚಾರಣಕ್ಕೆ ಪ್ರವಾಸೋದ್ಯಮ ಇಲಾಖೆ ಒಬ್ಬರಿಗೆ 250 ರೂಪಾಯಿ ನಿಗದಿಪಡಿಸಿದೆ. ಇನ್ನು ಬೆಟ್ಟದ ಟ್ರೆಕ್ಕಿಂಗ್ ಹೋಗುವವರು ಇಕೋ ಟ್ರಿಪ್ ವೆಬ್ಸೈಟ್ನ ಆನ್ಲೈನ್ ಮುಖಾಂತರವೇ ಹೆಸರು ನೋಂದಾಯಿಸಿ ಹಣ ಕಟ್ಟಬೇಕು. ಆದರೆ ಇದರ ಅರಿವು ಇಲ್ಲದೆ ಬರುವ ಪ್ರವಾಸಿಗರನ್ನ ಗೈಡ್ಗಳು ಯಾಮಾರಿಸಿ 250, 200, 150 ರೂಪಾಯಿ ಹಣ ವಸೂಲಿ ಮಾಡಿ ಹಣ ಕಟ್ಟಿಸಿಕೊಂಡಿದ್ದಕ್ಕೆ ಯಾವುದೇ ರಶೀದಿ ನೀಡದೆ ಹಣವನ್ನು ತಮ್ಮ ಜೇಬಿಗೆ ಇಳಿಸಿಕೊಳ್ಳುತ್ತಿದ್ದಾರೆ. ಇನ್ನು ಟ್ರೆಕ್ಕಿಂಗ್ ಹೋಗುವವರಿಗೆ ಬೆಳಗ್ಗೆ 8ರಿಂದ 11 ಗಂಟೆವರೆಗೂ ಮಾತ್ರ ಸಮಯ ನಿಗದಿ ಮಾಡಿ ಆನ್ಲೈನ್ನಲ್ಲಿ ನೋಂದಣಿ ಮಾಡುವ ಅವಕಾಶ ಕಲ್ಪಿಸಿಕೊಟ್ಟಿದೆ. ಬೆಟ್ಟಕ್ಕೆ ಬರುವ 1000 ಜನ ಪ್ರವಾಸಿಗರು ಕಾಶಿ ವಿಶ್ವನಾಥ್ ದೇವಾಲಯ ದರ್ಶನ ಪಡೆದು ಬೆಟ್ಟದ ನಿಸರ್ಗ ನೋಡಲು ಮೇಲೆ ಹೋಗುತ್ತಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಗೈಡ್ಗಳು ಪ್ರವಾಸಿಗರಿಂದ ಹಣ ವಸೂಲಿ ಮಾಡಿ ಯಾವುದೇ ರೀತಿ ರಶೀದಿ ನಡೆದೆ ಲಕ್ಷಾಂತರ ರೂಪಾಯಿ ಹಣ ಕೊಳ್ಳೆ ಹೊಡೆಯುತ್ತಿದ್ದಾರೆ. ಬೆಂಗಳೂರು ಹಾಗೂ ಹೊರ ಜಿಲ್ಲೆಗಳಿಂದ ಬರುವ ಪ್ರವಾಸಿಗರನ್ನು ಮಾತ್ರ ಟಾರ್ಗೆಟ್ ಮಾಡುವ ಗೈಡ್ಗಳು ಸ್ಥಳೀಯರಿಂದ ಹಣಕ್ಕೆ ಬೇಡಿಕೆ ಇಡುವುದಿಲ್ಲ. ಗೈಡ್ಗಳಾಗಿ ಕೆಲಸ ಮಾಡುತ್ತಿರುವ ಹರೀಶ್, ಮಂಜು, ಬಾಬು, ದಿಲೀಪ್, ರಘು, ಅನಂತ ಎಂಬುವರಿಂದ ಹಣ ಸುಲಿಗೆ ಮಾಡಲಾಗುತ್ತಿದೆ. ಇನ್ನು ಹಣ ಮಾಡುವ ದಂಧೆಯಲ್ಲಿ ಅರಣ್ಯ ಇಲಾಖೆ ಹಾಗೂ ಪ್ರವಾಸೋದ್ಯಮ ಇಲಾಖೆ ಸಿಬ್ಬಂದಿಗಳು ಕೈಜೋಡಿಸಿದ್ದಾರೆ. ಸಂಬಂಧಪಟ್ಟ ಪ್ರವಾಸೋದ್ಯಮ ಹಾಗೂ ಸಾಮಾಜಿಕ ಅರಣ್ಯ ಇಲಾಖೆ ಅಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪ್ರವಾಸಿಗರು ಒತ್ತಾಯ ಮಾಡಿದ್ದಾರೆ. ಲಕ್ಷ್ಮೀಪತಿ, ಅಮೋಕ್ ಟಿವಿ, ಕೋಲಾರ. ಇತ್ತೀಚೆಗೆ ಮಾಜಿ ಮುಖ್ಯಮಂತ್ರಿ ಹಾಗೂ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯನವರು ದಲಿತರ ಹೊಟ್ಟೆಪಾಡಿಗಾಗಿ ಬಿಜೆಪಿ ಸೇರುತ್ತಿದ್ದಾರೆ ಎಂಬ ಹೇಳಿಕೆಯನ್ನು ವಿರೋಧಿಸಿ ಇಂದು ಭಾರತೀಯ ಜನತಾ ಪಾರ್ಟಿಯ ಪರಿಶಿಷ್ಟ ಜಾತಿ ಮೋರ್ಚಾ ವತಿಯಿಂದ ಗುಡಿಬಂಡೆ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆಯನ್ನು ನಡೆಸಲಾಯಿತು.
ಪ್ರತಿಭಟನೆ ವೇಳೆಯಲ್ಲಿ ಕಾರ್ಯಕರ್ತರು ಸಿದ್ದರಾಮಯ್ಯನವರ ವಿರುದ್ಧ ಧಿಕ್ಕಾರ ಕೂಗುತ್ತಾ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಮಾತನಾಡಿದ ಬಿಜೆಪಿ ಪರಿಶಿಷ್ಟ ಜಾತಿ ಮೋರ್ಚಾದ ಗುಡಿಬಂಡೆ ತಾಲೂಕು ಅಧ್ಯಕ್ಷ ನರಸಿಂಹಮೂರ್ತಿ, ಅತ್ಯಂತ ದೀರ್ಘಕಾಲ ದೇಶವಾಳಿದ ಕಾಂಗ್ರೆಸ್ ದಲಿತರಿಗೆ ನೀಡಿದ ಕಾಣಿಕೆ ಶೂನ್ಯ. ಕಾಂಗ್ರೆಸ್ ಅಧಿಕಾರದ ವೇಳೆ ಒಬ್ಬ ದಲಿತ ಮುಖ್ಯಮಂತ್ರಿಯಾಗುವ ಅವಕಾಶ ತಪ್ಪಿಸಿದ್ದು ಇವರು. ಕಾಂಗ್ರೆಸ್ ಇಡೀ ದೇಶದಲ್ಲಿ ದಲಿತರನ್ನ ವ್ಯವಸ್ಥಿತವಾಗಿ ತುಳಿಯುತ್ತಲೇ ಬಂದಿದೆ. ತಮಗೆ ಬೇಕಾದ ಪಕ್ಷ ರಾಜಕೀಯ ಸಿದ್ಧಾಂತವನ್ನ ಇಷ್ಟಪಡಲು ಪ್ರತಿಯೊಬ್ಬರಿಗೂ ಹಕ್ಕಿದೆ. ತಮ್ಮ ಅನುಚಿತವಾದ ಮಾತಿಗಾಗಿ ಸಿದ್ದರಾಮಯ್ಯನವರು ದಲಿತರಿಗೆ ಕ್ಷಮೆಯಾಚಿಸಬೇಕು ಎಂದರು. ಬಿಜೆಪಿ ಎಸ್ ಸಿ ಮೋರ್ಚಾ ಗುಡಿಬಂಡೆ ಮಂಡಲ ವತಿಯಿಂದ ಸಿದ್ದರಾಮಯ್ಯನ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದ್ದೇವೆ. ಏನು ಸಿದ್ದರಾಮಯ್ಯನವರು ಈ ಹಿಂದೆ ಒಂದು ಸಮಾರಂಭದಲ್ಲಿ ದಲಿತರು ಹುಟ್ಟೆಪಾಡಿಗಾಗಿ ಬಿಜೆಪಿ ಸೇರುತ್ತಿದ್ದಾರೆ ಎಂಬ ಕೀಳುಮಟ್ಟದ ಹೇಳಿಕೆಯನ್ನು ನೀಡುತ್ತಿದ್ದಾರೆ. ಅವ್ರಿಗೇನು ಅರ್ಹತೆ ಇದೆ ನಮ್ಮ ದಲಿತರ ಬಗ್ಗೆ ಹೇಳಿಕೆ ನೀಡುವುದಕ್ಕೆ ಅಂತ ನಾನು ಕೇಳ್ತಾ ಇದ್ದೀನಿ. ದಲಿತರಿಗೆ ಸಿ ಎಂ ಪಟ್ಟ ತಪ್ಪಿಸಿದ್ದು ಇದೇ ಸಿದ್ದರಾಮಯ್ಯನವರು. ದಲಿತರಿಗೆ ಏನೇನು ಕೊಟ್ಟಿದ್ದಾರೆ ಅಂತ ಅವರು ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ. ಅವರು ನಾವು ಬಿಜೆಪಿ ಎಲ್ಲನೇ ಇರ್ತೀವಿ, ಎಲ್ಲನೇ ಇರ್ತೀವಿ, ನಮ್ಮ ನೈತಿಕರನ್ನ ಪ್ರಶ್ನೆ ಮಾಡೋದಕ್ಕೆ ಅವ್ರು ಯಾರಾಗಿದ್ದಾರೆ ಸರ್? ನಮಗೆ ಎಲ್ಲಿ ಅವಕಾಶಗಳಿದೆ, ನಮ್ಗೆ ಎಲ್ಲಿ ನಮಗೆ ಇದು ಇದೆ ಅಲ್ಲೇ ನಾವು ಇರ್ತೀವಿ. ಇವಾಗ ಎ ನಾನಸ್ವಾಮಿ ಅವರು ನಮ್ಮ ಸಮುದಾಯದಿಂದ ಅವರನ್ನು ಕೇಂದ್ರ ಮಂತ್ರಿಯನ್ನಾಗಿ ಮಾಡಲಿದೆ. ಗೋವಿಂದ ಕಾರಜೋಳ ಅವರಿಗೆ ಉನ್ನತ ಒಂದು ಮಂತ್ರಿ ಪದವಿಯನ್ನು ನೀಡಿದ್ದಾರೆ. ಅದಲ್ಲದೆ ಎಲ್ಲರಿಗೂ ಅರವಿಂದ್ ಲಿಂಬಾವಳಿ ಆಗಲಿ, ರವಿಕುಮಾರ್ ಆಗಲಿ, ಎಲ್ಲರಿಗೂ ನಮ್ಮ ಎಸ್ ಸಿ ಯಾರ್ಯಾರಿದ್ದಾರೆ ಅವರಿಗೆ ಬಿಜೆಪಿ ಪಾರ್ಟಿಯಿಂದ ಉನ್ನತ ಹುದ್ದೆಗಳನ್ನು ನೀಡುವಂಥ ಗೌರವ ಸ್ಥಾನದಲ್ಲಿ ಕೂರಲು ನಮ್ಮ ಪಾರ್ಟಿ ಅವಕಾಶ ಮಾಡಿಕೊಟ್ಟಿದೆ. ಅಂಥದ್ರಲ್ಲಿ ಈ ಸಿದ್ದರಾಮಯ್ಯನವರು ಕೀಳುಮಟ್ಟದ ಹೇಳಿಕೆ, ದಲಿತರು ಬರೀ ಹುಟ್ಟೆಪಾಡಿಗೋಸ್ಕರ ಬಿಜೆಪಿ ಸೇರುತ್ತಿದ್ದಾರೆ ಎಂಬ ಕೀಳುಮಟ್ಟದ ಹೇಳಿಕೆಯನ್ನು ನೀಡಿ ನಮ್ಮ ದಲಿತರ ಘನತೆಗೆ ಧಕ್ಕೆ ತಂದಿದ್ದಾರೆ. ಆದ್ದರಿಂದ ನಮ್ಮ ರಾಜ್ಯಾಧ್ಯಕ್ಷರಾದ ಚಲವಾದಿ ನಾನಸಾಮಣ್ಣನವರ ಆದೇಶದಂತೆ ಇವತ್ತು ಮೊನ್ನೆ ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಸಿದ್ದರಾಮಯ್ಯನವರ ಪ್ರತಿಕೃತಿ ದಹನ ಮಾಡಿ ಅವತ್ತು ಹೋರಾಟ ಮಾಡಿದ್ವಿ. ನಂತರ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ನವೆಂಬರ್ 8ರಂದು ಪ್ರತಿಭಟನೆ ಮಾಡಬೇಕೆಂಬ ಒಂದು ಅವರ ಒಂದು ಆಜ್ಞೆಯ ಮೇರೆಗೆ ಇವತ್ತು ಗುಡಿಬಂಡೆ ತಾಲೂಕಿನಲ್ಲಿ ನಾವು ಪ್ರತಿಭಟನೆ ಮಾಡಿ ತಹಸೀಲ್ದವರಿಗೆ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಈ ಮೂಲಕ ಈ ಕೂಡಲೇ ಸಿದ್ದರಾಮಯ್ಯನವರು ತಮ್ಮ ಹೇಳಿಕೆಯನ್ನು ಹಿಂಪ ಪಡೆದು ದಲಿತರಲ್ಲಿ ಕ್ಷಮೆ ಕೋರಬೇಕಂತ ನಾನು ನಿಮ್ಮ ಟಿ ವಿ ಮೂಲಕ ಒತ್ತಾಯ ಮಾಡುತ್ತೇನೆ. ನಂತರ ಮಾತನಾಡಿದ ಬಿಜೆಪಿ ಮುಖಂಡ ಈಶ್ವರ್, ದಲಿತರ ಬಗ್ಗೆ ಡೊಂಗಿ ಪ್ರೇಮ ತೋರಿಸುವ ಕಾಂಗ್ರೆಸ್ ಪಕ್ಷ ಡಾಕ್ಟರ್ ಅಂಬೇಡ್ಕರ್ ಅವರಿಂದ ಮೊದಲಾಗಿ ಅನೇಕ ದಲಿತರ ಪ್ರತಿಭಾವಂತರನ್ನ ನಿರ್ಲಕ್ಷ್ಯ ಮಾಡುತ್ತಲೇ ಬಂದಿದೆ. ಇಂದು ಭಾರತದ ಅತ್ಯುನ್ನತ ಪದವಿಯಾದ ರಾಷ್ಟ್ರಪತಿ ಹುದ್ದೆಗೆ ದಲಿತರನ್ನ ಆಯ್ಕೆ ಮಾಡಿದ್ದು ಬಿಜೆಪಿ. ಅನೇಕ ದಲಿತ ನಾಯಕರನ್ನ ಬೆಳಕಿಗೆ ತಂದ ಹಿರಿಮೆ ಬಿಜೆಪಿಗಿದೆ. ತಮ್ಮ ಮಾತಿಗಾಗಿ ಸಿದ್ದರಾಮಯ್ಯನವರು ದಲಿತರ ಕ್ಷಮೆ ಕೋರಬೇಕು ಎಂದು ತಿಳಿಸಿದರು. ಇದು ಹೊಸದಾಗೇನಲ್ಲ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಂದ ಹಿಡಿದು ಇದುವರೆಗೂ ತಿಳಿದುಕೊಂಡೇ ಬರ್ತಿದ್ದಾರೆ. ಅವರಿಗೆ ಯಾವುದೇ ನೈತಿಕತೆ ಇಲ್ಲದೂ ಕೂಡ ಎಸ್ ಸಿಗಳ ಬಗ್ಗೆ ತುಚ್ಛವಾಗಿ ಮಾತಾಡುವ ಒಂದು ಚಾಳಿಯಲ್ಲಿ ಬಿದ್ದಿದ್ದಾರೆ. ಅವರು ಬರೀ ರಾಜಕೀಯಕ್ಕೋಸ್ಕರ ಅವರ ಬಿಜೆಪಿ ಅವರು ಹೊಟ್ಟೆ ಪಾಡಿಗೋಸ್ಕರ ಬಿಜೆಪಿ ಸೇರಿದ್ದಾರೆ ಅಂತ ಹೇಳ್ತಾರೆ. ಒಂದೇ ಒಂದು ಅವರಿಗೆ ಸಿದ್ದರಾಮಯ್ಯನವರು ನೇರವಾಗಿ ಪ್ರಶ್ನೆ ಕೇಳೋದಕ್ಕೆ ಒಂದು ಬಯಸ್ತೇವೆ. ಯಾವತ್ತಾದರೂ ಬಿಜೆಪಿ ಎಸ್ ಸಿಗಳಿಗೆ ಮೋಸ ಮಾಡಿದ್ದಾಗಲಿ ವಂಚಿಸಿ ಏನಾದರೂ ಪಟ್ಟವನ್ನು ತಪ್ಪಿಸುವ ಸಿ ಎಂ ಆಗಿ ಇಲ್ಲ ಉಪಮುಖ್ಯಮಂತ್ರಿಯಾಗಿ ಏನಾದರೂ ತಪ್ಪಿಸಿದ್ದೇನಾದರೂ ಇದ್ದರೆ ಅವರು ದಾಖಲೆ ಪೂರ್ತಿ ಸಮೇತ ತೋರಿಸ್ಬೋದು. ನಾವು ದಾಖಲೆ ಸಮೇತ ತೋರಿಸ್ತೇವೆ. ನಾವು BJP ಕಡೆಯಿಂದ ಎಸ್ ಸಿ ಮೋರ್ಚಾ ಇದರಿಂದ ಒಬ್ಬ ಘನವೆತ್ತ ಪ್ರಧಾನಮಂತ್ರಿಗೂ ಮೀರಿ ಒಬ್ಬ ದೇಶದ ರಾಷ್ಟ್ರಪತಿಯನ್ನಾಗಿ ಎಸ್ ಸಿಗಳನ್ನು ಆಯ್ಕೆ ಮಾಡಿದ್ದೇವೆ. ಅವರು ಯಾವುದೇ ಉದಾಹರಣೆ ಮೇಲೆ ಅವರು ಹೇಳಿದಾರೆ ಅಂತ ಗೊತ್ತಾಗಲಿಲ್ಲ. ನಾವು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಿದ್ದೇವೆ. ಅವರು ವಿನಾಕಾರಣ BJP ಮೇಲೆ ಗೂಬೆ ಕೂರಿಸಿಕೊಳ್ಳಲು ಮತ್ತು ಅವರ ಏನೋ ಒಂದು ಚಾಳಿ ನಾಲಿಗೆ ಒಂದು ಚಾಳಿ ಮೇಲೆ ಹೇಳ್ತಿದ್ದಾರೆ ಹೊರತು ಯಾವುದೇ ಒಂದು ನಿರ್ದಿಷ್ಟವಾದ ಒಂದು ನಿಲುವು ಮೇಲೆ ಅವರು ಹೇಳಿಲ್ಲ. ಒಂದಂತೂ ಸತ್ಯವಾಗಿ ಹೇಳ್ತೀವಿ ನಾವು, SCಗಳು ಯಾರಿಗಾರು ಮಾರ್ಕೊಂಡಿಲ್ಲ. ಒಂದಂತೂ ನಿಜ, ನಾವು ಸ್ವಾಭಿಮಾನ ಬದುಕಲಿಕ್ಕೆ ಎಲ್ಲಿ ಅವಕಾಶ ಇರುತ್ತೋ ಅಲ್ಲಿರ್ತೇವೆ ಅಂತ ಹೇಳ್ತಾ ನಿಮಗೆಲ್ಲ ಒಂದು ಅನ್ಸುತ್ತ ಜೈ ಹಿಂದ್ ಜೈ ಭಾರತ್. ಈ ಕುರಿತಾದ ಮನವಿ ಪತ್ರವನ್ನ ಗುಡಿಬಂಡೆ ತಹಶೀಲ್ದಾರ್ ಸಿಗ್ಬತ್ ಉಲ್ಲಾ ಅವರಿಂದ ಸಲ್ಲಿಸಲಾಯಿತು. ಈ ಸಮಯದಲ್ಲಿ ಬಿಜೆಪಿ ತಾಲೂಕು ಅಧ್ಯಕ್ಷ ಗಂಗಿರೆಡ್ಡಿ, ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಅನಿಲ್ ಕುಮಾರ್, ಮಂಜುನಾಥ್ ನಾಯ್ಡು, ಮಧು, ರವಿಕುಮಾರ್ ಮೊದಲಾದವರು ಉಪಸ್ಥಿತರಿದ್ದರು. ವಿ ರಾಜಶೇಖರ್, ಅಮೋಕ್ ಟಿವಿ, ಗುಡಿಬಂಡೆ. ರಾಜ್ಯದ ಜನತೆ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ JDS ಪಕ್ಷಕ್ಕೆ 123 ಸ್ಥಾನ ಕೊಟ್ಟರೆ ಕೊಟ್ಟ ಮಾತಿನಂತೆ ಎಲ್ಲ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುತ್ತೇನೆ, ಹೀಗೆಂದು ಮಾಜಿ ಮುಖ್ಯಮಂತ್ರಿ HD ಕುಮಾರಸ್ವಾಮಿ ಹೇಳಿದ್ದಾರೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ನೂತನವಾಗಿ ನಿರ್ಮಾಣಗೊಂಡಿರುವ ಜೆಡಿಎಸ್ ಭವನದ ಮೊದಲನೇ ಅಂತಸ್ತಿನ ಕಟ್ಟಡ ಉದ್ಘಾಟನೆ ಮತ್ತು ಪಿಎಲ್ಡಿ ಬ್ಯಾಂಕಿನ ವಿಕಾಸಸೌಧ ಕಟ್ಟಡ ಉದ್ಘಾಟನೆ ನೆರವೇರಿಸಿದ ಎಚ್ಡಿ ಕುಮಾರಸ್ವಾಮಿ ಹಾಗೂ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಹಾಗೂ ಗಣ್ಯ ವ್ಯಕ್ತಿಗಳು ಹಾಜರಿದ್ದರು. ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಸಭೆಗೆ ಜ್ಯೋತಿ ಬೆಳಗಿಸುವ ಮೂಲಕ ಮಾಜಿ ಮುಖ್ಯಮಂತ್ರಿ ಎಚ್ಡಿ ಕುಮಾರಸ್ವಾಮಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ನೇಕಾರರ ಸಾಲಮನ್ನಾ, ರೈತರ ಸಾಲಮನ್ನಾ, ಇನ್ನೂ ಹಲವಾರು ಯೋಜನೆಗಳು ಜನರಿಗೆ ತಲುಪುವಲ್ಲಿ ಕಾರ್ಯಕ್ರಮಗಳನ್ನು ನೀಡಿದ್ದೇನೆ ಎಂದರು. ನಮ್ಮ ಭಾಗದಲ್ಲಿ ಫಲವತ್ತಾಗಿರ್ತಕ್ಕಂಥ ದ್ರಾಕ್ಷಿ ಬೆಳೆ ಬೆಳೆಯತಕ್ಕಂಥ ಮಾವಿನ ಬೆಳೆ ಬೆಳೆಯತಕ್ಕಂಥ ತೋಟಗಳನ್ನೆಲ್ಲ ಕೈಗಾರಿಕೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಇವತ್ತು ಭೂಸ್ವಾಧೀನ ಮಾಡ್ಕೊಳ್ಳೋಕೆ ಬೇಡ ಅಂತ ಹೇಳಿ ಫೋನ್ ಮಾಡಿದೆ. ನಮ್ಮ ಜನಗಳು ಸಹ ನೀವೇನು ಮಾಡ್ತೀರಿ ಯಾವುದೋ ಒಂದು ಸಂದರ್ಭದಲ್ಲಿ ಯಾರಿಗೋ ಯಾರನ್ನೋ ಮಾತು ಕೇಳಿ ಇವತ್ತು 3 ಕೋಟಿ 4 ಕೋಟಿ ಬೆಳೆ ಬಾಳ ಜಮೀನ 1 ಕೋಟಿ 1 ಕೋಟಿ 1.5 ಕೋಟಿಗೆ ಕೊಟ್ಟುಬಿಡ್ತೀರಿ, ಬರ್ಕೊಡ್ತೀರಿ. ಇಲ್ಲಿ ನೀವು ನಾವು ಭೂಮಿ ಕಳ್ಕೊತಾ ಇದ್ದೀವಿ. ಬೆಂಗಳೂರು ಸುತ್ತಮುತ್ತ ಯಾವ ಕೆಂಪೇಗೌಡನ ಹೆಸರಿನಲ್ಲಿ ನಾವು ಜಯಂತ್ಯೋತ್ಸವ ಮಾಡ್ತೀವಲ್ಲ, ನಮ್ಮ ಒಂದು ತ್ಯಾಗದ ಪ್ರತಿಫಲದಿಂದ ಈ ಭಾಗದಲ್ಲಿ ಈ ರಾಜ್ಯದ ಸಂಪತ್ತೇನು ಬರ್ತಾ ಇದೆ ಸರ್ಕಾರದ ಖಜಾನೆಗೆ, ಆ ದುಡ್ಡನ್ನ ಉತ್ತರ ಕರ್ನಾಟಕದ ಬಡತನ ಏನಿದೆಯಲ್ಲ ಅದನ್ನ ನೋಡಿ ನಾವು ಈ ದುಡ್ಡನ್ನ ಅಲ್ಲಿ ಪಂಪ್ ಮಾಡ್ತಾ ಇದ್ದೇವೆ ಆ ಜನಗಳಿಗೆ ಒಳ್ಳೇದಾಗಲಿ ಅಂತ. ಆದರೆ 100ಕ್ಕೆ 70% ಅಲ್ಲಿ ಕೆಲಸವೇ ಆಗಲ್ಲ. ದುಡ್ಡು ಕಾಂಟ್ರಾಕ್ಟರ್ಗಳು ಅಲ್ಲಿ ಜನಪ್ರತಿನಿಧಿಗಳು ಲೂಟಿ ಹೊಡಿತಾ ಇದ್ದಾರೆ. ಇಲ್ಲಿ ಬಂದು ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಈ ಭಾಗದ ಜನ. ಇವತ್ತು ಚರ್ಚೆ ಆಗಲಿ ಅಂತ ಹೇಳ್ತಾ ಇದ್ದೀನಿ ನನ್ನ ಕಾರ್ಯಕರ್ತರು ಬಂದು. ಬಹುಶಃ ನಾಳೆ ಬೆಳಗ್ಗೆ ಪತ್ರಿಕೆ ಅದು ಯಾವ ಥರ ತಗೋತಾರೋ ಗೊತ್ತಿಲ್ಲ. ನಾನು ಹೇಳಿರೋದು ಆ ಭಾಗದ ಜನರ ಮುಗ್ಧತನವನ್ನು ಇವತ್ತು ಯಾವ ರೀತಿ ಇಲ್ಲಿಯ ನಮ್ಮ ಜನರ ಸ್ಯಾಕ್ರಿಫೈಸ್ ಮಾಡಿ. ಕಾರ್ಯಕ್ರಮದಲ್ಲಿ ಶಾಸಕ ನಿಸರ್ಗ ನಾರಾಯಣಸ್ವಾಮಿ ಮಾತನಾಡಿ, ಕುಮಾರಣ್ಣ ಮತ್ತು ದೇವೇಗೌಡರ ಆಶೀರ್ವಾದದಿಂದ ನಾನು ವಿಧಾನಸಭಾ ಕ್ಷೇತ್ರದ MLA ಆಗಿದ್ದೇನೆ. ನಮ್ಮ ವಂಶದಲ್ಲೇ ಯಾರೂ ಸಹ ರಾಜಕಾರಣಿಗಳು ಆಗಿಲ್ಲ, ಆದರೂ ಸಹ ಕುಮಾರಣ್ಣನ ಆಶೀರ್ವಾದದಿಂದ ವಿಧಾನಸಭಾ ಕ್ಷೇತ್ರದ MLA ಆಗಿದ್ದೇನೆ. ದೇವರು ನನ್ನನ್ನು ದೇವನಹಳ್ಳಿ ತಾಲೂಕಿನ ಸೇವೆ ಮಾಡಲು ಕಳುಹಿಸಿರುವುದು ನನ್ನ ನಂಬಿಕೆ. ಅದರಂತೆ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿಗೆ ಕುಮಾರಣ್ಣನವರ ನೀಡಿರುವ ಅನುದಾನಗಳು ಇಂದಿಗೂ ಸಹ ಕ್ಷೇತ್ರದಲ್ಲಿ ಕಾಮಗಾರಿಗಳು ನಡೆಯುತ್ತಿವೆ ಎಂದರು. ನಮ್ಗೆ ಏನು ಆ ಕೆರೆಗಳ ತುಬ್ಗಿರೆ ಹೋಬಳಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತೇಳಿ 25 ಕೋಟಿ ಕೊಟ್ಟಿದ್ರು. ಆಕ್ಷನ್ ಪ್ಲಾನ್ ಆಯಿತು, ಅಪ್ರೂವಲ್ ಆಯಿತು, ಎಲ್ಲ ಆಯಿತು. ಸರ್ಕಾರ ಬಂದ ತಕ್ಷಣನೇ ಆ ಕುಮಾರಣ್ಣರ ಕಾಲದಾಗಿರೋ ದುಡ್ಡನ್ನು ತಡೆ ಹಿಡಿದು ಮನೆ ಬುಟ್ಟಿ ಹಾಕೊಂಡವ್ರೆ. ಆದರೆ ಇವತ್ತಿಗೂ ಸಹ ಹಣಂಗೆ ಕೊಡಿ ಅಂತ ನಾವು ಹೋರಾಟದ ಮೂಲಕ ಕೇಳ್ತಾ ಇದ್ರು ಕೂಡ ಅವ್ರಿಗೆ ಈ ತಾಲೂಕು ಅಭಿವೃದ್ಧಿ ಮಾಡೋದಕ್ಕೆ ಯಾವತ್ತಾದ್ರೂ ಇದ್ರ ಜೊತೆಯಲ್ಲಿ ತಾಲೂಕಲ್ಲಿ ಎಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿತ್ತು ಅಷ್ಟು ಮಾಡಿಕೊಂಡು ಇಡೀ ದೇವಾಲಯಗಳು ದೇವನಹಳ್ಳಿ ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ದೇವಾಲಯಗಳು ಕೂಡ ವೈಯಕ್ತಿಕವಾಗಿ ಧನ ಸಹಾಯ ಮಾಡ್ಕೊಂಡು ಯಾವುದೇ ಒಂದು ದೇವಸ್ಥಾನಕ್ಕೆ ಇವತ್ತು ಬಿಡದಿರ ನಾನು ಧನ ಸಹಾಯ ಮಾಡ್ಕೊಂಬರ್ತಾ ಇದ್ದೀನಿ. ಇದೆಲ್ಲ ನಿಮಗೆ ಗೊತ್ತಿದೆ. ಈ ಒಂದು ಕಾರಣ ಏನಪ್ಪ ಅಂತೇಳಿದ್ರೆ ನಮ್ಮ ಪಕ್ಷ JDS ಪಕ್ಷ 2023ಕ್ಕೆ ಪೂರ್ಣ ಬಹುಮತದೊಂದಿಗೆ ಕುಮಾರಣ್ಣನವ್ರನ್ನ ಮುಖ್ಯಮಂತ್ರಿ ಮಾಡಿದ್ದೆ. ಆದರೆ ನನಗೆ ಅಧಿಕಾರ ಮಾಡೋದಕ್ಕೆ 1 ತಿಂಗಳು ಸಮಯ ಸಾಕು, ಅಣ್ಣ ಹತ್ರ ಕೂತ್ಕೊಂಡು ನಾನು ಆರ್ಡರ್ ಮಾಡಿಸಿ ನಿಮ್ಮ ಕೆಲಸ ಮಾಡಿಕೊಡೋದಕ್ಕೆ. ಈ ಕೆಲಸನ ನೀವು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ದೇವಮೂಲೆಯಲ್ಲಿರ್ತಕ್ಕಂಥ ದೇವನಹಳ್ಳಿಯಿಂದನೇ ಸ್ಟಾರ್ಟ್ ಮಾಡಬೇಕು ಕಾರ್ಯಕರ್ತರೇ, ಬಂಧುಗಳೇ. ಆ ಮಾಡಿ ಅವ್ರಿಗೆ ರಾಜ್ಯದ ಮೂಲೆ ಮೂಲೆಗೂ ಕೂಡ ಇವತ್ತು ಕುಮಾರಣ್ಣವರು ಏನು ಅನ್ನೋದು ನನಗೆ ಹಿಂದೆ ಕುಮಾರಣ್ಣವರು ಈ ತಾಲೂಕು ಪಂಚಾಯತ್ ಚುನಾವಣೆಗಳಿಗೆ ಬಂದಂಥ ಸಂದರ್ಭದಲ್ಲಿ ಒಂದು ಭರವಸೆಯನ್ನು ಕೊಟ್ಟರು. ಆದರೆ ನನಗೆ ಆ ಕಾರ್ಯಾಗಾರದಲ್ಲಿ ಈ ಪಂಚರತ್ನಗಳ ಕಾರ್ಯಕ್ರಮ ಜಾರಿಗೆ ಬರ್ತದೆ ಗೊತ್ತಿಲ್ಲ. ಇದೇ ವೇದಿಕೆ ಮೇಲೆ ಇದೇ ಜಾಗದಲ್ಲೇ ಕುಮಾರಣ್ಣವ್ರ ಮುಂದೆ ನಾನು ಈ ಪಂಚರತ್ನಗಳ ಯೋಜನೆ ಜಾರಿಗೆ ತರ್ತೀನಿ ಅಂತ ಇದೇ ಜಾಗದಲ್ಲಿ ಹೇಳಿದ್ರು. ಆ ಒಂದು ಕಾರಣದಿಂದ ಇವತ್ತು ನಾವೆಲ್ಲ ಒಗ್ಗಟ್ಟಾಗಿ ಕುಮಾರಣ್ಣವ್ರ ಕಾರ್ಯಕ್ರಮಕ್ಕೆ ಮಾಜಿ ಮಂತ್ರಿ ಹಾಲಿ ಶಾಸಕ ಬಂಡೆಪ್ಪ ಕಾಶಪನೂರ್, ಶಾಸಕ ಎಲ್ಎನ್ ನಾರಾಯಣಸ್ವಾಮಿ, ಜಿಲ್ಲಾಧ್ಯಕ್ಷ ಭೀಮುನೇಗೌಡ, ಬೆಂಗಳೂರು ನಗರ ಜಿಲ್ಲಾಧ್ಯಕ್ಷ ಪ್ರಕಾಶ್, ಪ್ರಧಾನ ಕಾರ್ಯದರ್ಶಿ ಜಿಎ ರವೀಂದ್ರ ಮತ್ತಿತರರು ಪಾಲ್ಗೊಂಡಿದ್ದರು. ಡಿಸಿ ಶಂಕರ್, ಅಮುಕ್ ಟಿವಿ, ದೇವನಹಳ್ಳಿ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಪ್ರಮುಖ ಸುದ್ದಿಗಳೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾರೆ ಅಮುಕ್ ಟಿವಿ. ಎಂದೆಂದಿಗೂ ನಿಮ್ಮೊಂದಿಗೆ.